ಹುಬ್ಬಳ್ಳಿಯಲ್ಲಿ ಬಹುಮಹಡಿ ವ್ಯಾಪಾರ ಮಳಿಗೆಗಳನ್ನು ಕಟ್ಟಲಾಯಿತು. ಇದು ವ್ಯಾಪಾರಿಗಳಿಗೆ ಸಹಾಯಕ ಬರಲಿ ಅಂತ. ಆದರೆ ಅದನ್ನ ಹಂಚಿಕೆ ಕೂಡ ಮಾಡಿಲ್ಲ, ಬಳಸೋದಕ್ಕೂ ಬಿಟ್ಟಿಲ್ಲ. ಹೀಗಾಗಿ ಬಹುಮಹಡಿ ವ್ಯಾಪಾರ ಮಳಿಗೆ ಇದ್ದು ಇಲ್ಲದಂತ ಪರಿಸ್ಥಿತಿ. ಅಷ್ಟೆಲ್ಲ ಹಣ ಸುರಿದು ಕಟ್ಟಿದ ಮೇಲೆ ಯಾರಿಗೋ ಬಳಕೆ ಆಗಬೇಕಲ್ವಾ? ನಮ್ಮ ವ್ಯವಸ್ಥೆ ಅದನ್ನ ಬಳಸೋದಕ್ಕೆ ಬಿಟ್ಟಿಲ್ಲ. ಬಹುಮಹಡಿ ವ್ಯಾಪಾರ ಮಳಿಗೆ ಹಾಳಾಗ್ತಿದೆ. ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ವೃತ್ತದ ಪಕ್ಕದಲ್ಲಿ ಜನತಾ ಬಜಾರ್ ಕಟ್ಟಡ ಇದೆ. 2023 ಫೆಬ್ರವರಿಯಲ್ಲಿ ಉದ್ಘಾಟನೆ ಆಯಿತು, ಆದರೆ ಇನ್ನು ಬಳಕೆಗೆ ಅವಕಾಶ ಮಾಡಿ ಕೊಟ್ಟಿಲ್ಲ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಕಟ್ಟಡಕ್ಕೆ 18.5 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಮಾರುಕಟ್ಟೆ ಉದ್ಘಾಟನೆ ಆದರೂ ಅಂಗಡಿಗಳ ಹಂಚಿಕೆ ಪ್ರಕ್ರಿಯೆ ನಡೆದಿಲ್ಲ. ಯಾರು ಹೊಣೆ ಇದಕ್ಕೆ? ಸ್ಮಾರ್ಟ್ ಸಿಟಿ ಅಂತ ಹೆಸರಿಗಷ್ಟೇನಾ? ಅಧಿಕಾರಿಗಳು ಇದನ್ನ ಹಂಚಬೇಕು ಅಥವಾ ಜನಪ್ರತಿನಿಧಿಗಳು ಇದರಿಂದ ಹೆಚ್ಚಿನ ಲಾಭ ಪಡೆಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಮಾರ್ಟ್ ಅಲ್ವಾ ಇನ್ನು? ನೋಡಿ, ಸ್ಮಾರ್ಟ್ ಸಿಟಿ ಯೋಜನೆ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಯಾರು ಈ ವ್ಯವಸ್ಥೆಯನ್ನು ಜನರಿಗೆ ತಲುಪಿಸಬೇಕಲ್ವಾ, ಅವರು ಸ್ಮಾರ್ಟ್ ಅಲ್ಲ, ಸೋಂಬೇರಿಗಳು ಅಂತ ಅನ್ಬೇಕಷ್ಟೇ. ಉದ್ಘಾಟನೆ ಆದ್ರೂ ಜನರ ಬಳಕೆಗೆ ಬಂದಿಲ್ಲ ಅಂತಂದ್ರೆ ಹಂಚುವ ವಿಷಯದಲ್ಲಿ ನೀವು ಸ್ಮಾರ್ಟ್ ಆಗಿಲ್ಲ ಅಂತಂದ್ರೂ ಪುಂಡುಪೋಕರಿಗಳು ಈ ತಾಣವನ್ನ ಅನೈತಿಕ ಚಟುವಟಿಕೆಗಳಿಗೆ ಸ್ಮಾರ್ಟ್ ಆಗಿ ಬಳಸಿಕೊಳ್ಳೋದಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ಸೊ ಹೀಗಾಗಿ ಜನತಾ ಬಜಾರ್ ಕಟ್ಟಡವನ್ನ ವ್ಯಾಪಾರಿಗಳಿಗೆ ಉಳಿಸ್ಕೊಡಿ. ಅನೈತಿಕ ಚಟುವಟಿಕೆಗಳ ತಾಣವಾಗಿಬಿಟ್ಟಿದೆ, ಆ ಕಳಂಕದಿಂದ ಅದನ್ನ ಮುಕ್ತ ಮಾಡಿ. ಒಂದೇ ಸೂರಿನಡಿ ಹೂವು ಹಣ್ಣು ದಿನಸಿ ಸಿಗುವುದಕ್ಕೆ ಈ ಕಟ್ಟಡ ನಿರ್ಮಿಸಲಾಗಿತ್ತು. ಕಟ್ಟಡದಲ್ಲಿ ವ್ಯಾಪಾರ ಮಾಡುವುದಕ್ಕೆ ತರಕಾರಿ ವ್ಯಾಪಾರಿಗಳು ಕಾಯುತ್ತಿದ್ದಾರೆ. ಪಾಲಿಕೆಯ ಬೇಜವಾಬ್ದಾರಿಯಿಂದಾಗಿ ಕಟ್ಟಡ ಪಾಳು ಬಿದ್ದಿದೆ. ನಾನಾಗಲೇ ಹೇಳ್ತಿದ್ದೆ, ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಅವರು ಮನಸ್ಸು ಮಾಡಿದ್ರೆ ಸ್ಮಾರ್ಟ್ ಸಿಟಿ ಯೋಜನೆ ಸರಿಯಾಗಿ ಜಾರಿ ಕೂಡ ಆಗುತ್ತೆ. 18.5 ಕೋಟಿ ಖರ್ಚು ಮಾಡಿರುವಂತಹ ಮಳಿಗೆ ಜನರ ಉಪಯೋಗಕ್ಕೂ ಬರುತ್ತೆ. ಮಳಿಗೆಗಳನ್ನು ಶೀಘ್ರ ವ್ಯಾಪಾರಕ್ಕೆ ಅನುವಾಗುವಂತೆ ವಿತರಿಸಿ, ಅವಕಾಶ ಮಾಡಿಕೊಡಿ ಅನ್ನೋದು ಜನರ ಬೇಡಿಕೆ. ನೀವು ವಿಜುವಲ್ಸ್ ಅಲ್ಲಿ ಗಮನಿಸಬಹುದು, ಜನತಾ ಬಜಾರ್ ಕಟ್ಟಡ 18.5 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಲಾಗಿರುವ ಕಟ್ಟಡ ಇದು. ಹುಬ್ಬಳ್ಳಿಯಲ್ಲಿನ ಪರಿಸ್ಥಿತಿ, ಅಲ್ಲಿನ ಪಾಲಿಕೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆಯೇನೋ ಅನ್ನೋ ಥರದ ಪರಿಸ್ಥಿತಿಯನ್ನು ಎದುರಿಸುವ ಸಂದರ್ಭ. 2023 ಉದ್ಘಾಟನೆ ಆಗಿರುವುದು, ಆದರೆ ಇನ್ನೂ ಸಹ ಬಳಕೆಗೆ ಕೊಟ್ಟಿಲ್ಲ. ಸರ್, ಓಪನಿಂಗ್ ಮಾಡಿ ಅಲ್ಲೇ ಒಂದು ವರ್ಷ ಕಳೆದು ಹೋಯ್ತು. ನಾಳೆ 1 ತಾರೀಕು ಕೊಡ್ತೀನಿ, 2 ತಾರೀಕು ಕೊಡ್ತೀನಿ, 1 GB 2 GB 4 GB ಆದರೂ ಇನ್ನೂ ಕಾರ್ಪೊರೇಷನ್ದವ್ರು ಕೊಡ್ತೀವಿ ಆಶ್ವಾಸನೆ ಕೊಟ್ಕೊತ. ಒಂದೂವರೆ ವರ್ಷ ಮುಗಿತು ಆಲೆ ಕಟ್ಟಿ, ಆಲೆ ಒಂದು ವರ್ಷ ಆಯ್ತು. ಆಮೇಲೆ ಹೆಚ್ಚು ಕಮ್ಮಿ ಒಂದು ವರ್ಷ ಆದ್ರೆ ರೆಡಿ, ಓಪನಿಂಗ್ ಮಾಡಿ 1 ವರ್ಷ ಆಯ್ತು. ಅದಕ್ಕೆ ಮೇಲೆ 4 ತಿಂಗಳ 16-17 ತಿಂಗಳು ಆಯ್ತು, ಎಲ್ಲ ರೆಡಿಯಾಗಿ ಮಾರ್ಕೆಟ್ ಕೊಡ್ತೀನಿ ಅಂತೇಳಿ ಇವತ್ತು 1 GB 2 GB 3 GB ಹಿಂಗೆ ಹೇಳ್ಕೊತ ಬಂದು ಇನ್ನೊಂದ್ರ ಅಂಗಡಿ ಕೊಡ್ತಾ ಇಲ್ಲ. ವ್ಯಾಪಾರಸ್ಥರಿಗೆ ನಮಗೆ ತೊಂದರೆ ಆಗ್ತದೆ. ಹಿಂಗಾಗಿ ರೋಡ್ ಮೇಲೆ ಕೂತು ನಮ್ಮ ಧೂಳ ದುಪ್ಪ ಕುಂತು ನಮ್ಮ ಪಬ್ಲಿಕ್ ರೋಡ್ ಮೇಲೆ ತ್ರಾಸು ಮಾಡಾಗುತ್ತೆ. ಒಳಗೆಲ್ಲ ಮಾರ್ಕೆಟ್ ಕಟ್ಟಿ ರೆಡಿ ಐತಿ, ಯಾಕೆ ಕೊಡಲ್ಲ ಇವರು ನಮ್ಮ ವ್ಯಾಪಾರ ಮಾಡಲಿಕ್ಕೆ? ಇನ್ನು ಏನು ಪ್ರಾಬ್ಲಮ್ ಐತೆ ಅನ್ನಂಗಿಲ್ಲ, ಏನು ಅಂಗಡಿ ಎಲ್ಲ ಕ್ಲಿಯರ್ ಆಗೈತಿ, ಅಂಗಡಿ ರೆಡಿ ಅದು. ಸರ್, ಇದು ಉದ್ಘಾಟನೆ ಆಗಿ ಸುಮಾರು 1 ವರ್ಷ ಕಳೀತಾ ಬಂತು. ಸ್ಮಾರ್ಟ್ ಸಿಟಿಲಿ ಅನುದಾನದಲ್ಲಿ ಮಾರ್ಕೆಟ್ ಒಂದು ಆಗಿದೆ. ಇದು ಸ್ಮಾರ್ಟ್ ಸಿಟಿ ಹೋಗಿ ಇದು ಹಾಳು ತಿಪ್ಪೆ ಆದಂಗೆ ಆಗಿದೆ ಮಾರ್ಕೆಟು. ಇದ್ರ ಬಗ್ಗೆ ಕಾರ್ಪೊರೇಷನ್ದವರು ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿ ಕೊಡ್ತಾ ಇಲ್ಲ. ಆಮೇಲೆ ಮೊನ್ನೆ ಒಂದು ಕೊಳತೆ ಶವ ಬಿತ್ತು, ಕೊಳತೆ ಸ್ಥಿತಿಯಲ್ಲಿ ಒಂದು ಶವ ಒಂದು ಪತ್ತೆ ಆಗಿದೆ, ಅದ್ರ ಬಗ್ಗೆ ಏನೂ ಇದಿಲ್ಲ. ಆಮೇಲೆ ರಾತ್ರಿ ಆದ ತಕ್ಷಣ ಅನೈತಿಕ ಇಲ್ಲಿ ಕುಡುಕರ ಹಾವಳಿ, ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ, ದನಕರುಗಳು ಸೆಗಣಿ ಆಗ್ತಾ ಇದೆ. ಇದು ಒಂದು ಸ್ಮಾರ್ಟ್ ಸಿಟಿ ಹೋಗಿ ಒಟ್ಟು ಹಾಳು ಒಂದು ತಿಪ್ಪೆ ಆದಾಗ್ಬಿಟ್ಟಿದೆ. ಇದ್ರ ಬಗ್ಗೆ ಹೆಚ್ಚು ಪಾಲಿಕೆ ಅಧಿಕಾರಿಗಳು ಹಾಗೂ ಮೇಯರ್ ಆಗಲಿ ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ವ್ಯಾಪಾರಸ್ಥರಿಗೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ವಿನಂತಿಸ್ತೀನಿ. ಸರಿ, ಈ ಬಗ್ಗೆ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಪರಶುರಾಮ್ ತಹಸೀಲ್ದಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪರಶುರಾಮ್, ಹೆಸರಷ್ಟೇ ಸ್ಮಾರ್ಟ್ ಸಿಟಿ ಅನ್ನೋ ಯೋಜನೆ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮನಸ್ಸು ಮಾಡಿಲ್ಲ ಅಂತಂದ್ರೆ ಎಂಥ ಯೋಜನೆ ಆದರೂ ಹೇಗೆ ಹಳ್ಳ ಹಿಡಿಸಬಹುದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತಷ್ಟೇ. ಯಾಕೆ ಇಷ್ಟೆಲ್ಲ ಒಂದು ರೀತಿಯಾದ ಇಂಟ್ರೆಸ್ಟೇ ಇಲ್ಲದೆ ಇರೋದು ಸಾರ್ವಜನಿಕರ ದುಡ್ಡನ್ನ ಹಾಳು ಮಾಡುವಂತಹ ಪ್ರಕ್ರಿಯೆ? ಪರಶುರಾಮ್. ಹೌದು ಅಭಿಷೇಕ್, ಈಗಾಗಲೇ ಏನು ಅದೇ ಜಾಗದಲ್ಲಿ ಹುಬ್ಬಳ್ಳಿಯನ್ನ ವಾಣಿಜ್ಯ ನಗರ ಅಂತ ಏನ್ ಕರಿತೀವಿ, ಅದೇ ಜಾಗದಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇತ್ತು. ಸುತ್ತಮುತ್ತಲಿನ ಜಿಲ್ಲೆಗಳ ಜನರು ಕೂಡ ಇಲ್ಲಿಗೆ ಬಂದು
ದಿನಸಿ ಕಿರಾಣಿ ವಸ್ತುಗಳನ್ನು ತರಕಾರಿ ಹೂ ಹಣ್ಣು ಕಡಿಮೆ ದರದಲ್ಲಿ ಸಿಗುತ್ತದೆ ಅಂತ ವ್ಯಾಪಾರದಲ್ಲಿ ತೊಡಗತಾ ಇದ್ದರು ಹೀಗಾಗಿ ಸಾಕಷ್ಟು ಅಲ್ಲಿ ರಶ್ ಇರ್ತದೆ ಅಲ್ಲಿನ ಜನರನ್ನ ಬೇರೆ ಕಡೆ ತೆರವುಗೊಳಿಸಿ ವ್ಯಾಪಾರಸ್ಥರನ್ನ ತೆರವುಗೊಳಿಸಿ ಅಲ್ಲಿ ಒಂದು ಸುಸಜ್ಜಿತ ಮಾರುಕಟ್ಟೆಯನ್ನು ನಿರ್ಮಿಸಿ ಕೊಡ್ತೀವಿ ಅಂತ ಸ್ಮಾರ್ಟ್ ಸಿಟಿ ಅಂಡರ್ನಲ್ಲಿ ಕಾಮಗಾರಿ ತಗೊಂಡು ಸುಮಾರು 18.5 ಕೋಟಿ ಹಣವನ್ನ ಖರ್ಚು ಮಾಡಿ ಈಗಾಗಲೇ ಕಟ್ಟಡವನ್ನ ನಿರ್ಮಿಸಿಯಾಗಿದೆ ಮೂರು ಅಂತಸ್ತಿನ ಸುಸಜ್ಜಿತ ಕಟ್ಟಡ ನಿರ್ಮಾಣವಾದ ನಂತರ ಕೂಡ ಉದ್ಘಾಟನೆಯನ್ನು ಮಾಡಲಾಗಿದೆ ವಿಶೇಷ ಅಂದ್ರೆ ಫೆಬ್ರವರಿ ಕಳೆದ ಫೆಬ್ರವರಿಯಲ್ಲಿ ಉದ್ಘಾಟನೆಯಾಗಿ ಈಗ 9 ತಿಂಗಳು ಗತಿಸಿದರೂ ಕೂಡ ಅಲ್ಲಿ ಕಾರ್ಯಾರಂಭ ಮಾಡಿಲ್ಲ ಅದಕ್ಕೆ ಕಾರಣ ಏನಂದ್ರೆ ವ್ಯಾಪಾರಸ್ಥರಿಗೆ ಮಳಿಗೆಗಳನ್ನ ಹಂಚಿಕೆ ಮಾಡಬೇಕಾಗಿದ್ದು ಮಹಾನಗರಪಾಲಿಕೆ ಆ ಮಹಾನಗರಪಾಲಿಕೆ ಅನಂತರ ಆ ಕಟ್ಟಡವನ್ನ ತನ್ನ ಹ್ಯಾಂಡ್ ಓವರ್ ಮಾಡಿಕೊಂಡು ವ್ಯಾಪಾರಿಗಳಿಗೆ ಮಳಿಗೆಗಳನ್ನ ಕೊಟ್ಟು ಅಲ್ಲಿ ಕೆಲಸವನ್ನ ಪ್ರಾರಂಭಿಸಬೇಕಾಗಿದೆ ಇಷ್ಟೇ ಕೆಲಸ ಆದ್ರೆ ಸಚಿವರು ಮೀಟಿಂಗ್ ಮಾಡಿದ್ದಾರೆ ಶಾಸಕರು ಮೀಟಿಂಗ್ ಮಾಡಿದ್ದಾರೆ ಮಹಾನಗರಪಾಲಿಕೆ ಮೇಯರ್ ಕಮಿಷನರ್ ಮತ್ತು ಸದಸ್ಯರು ಸಾಕಷ್ಟು ಬಾರಿ ಜಿಬಿಯಲ್ಲಿ ಚರ್ಚೆ ಮಾಡಿದ್ದಾರೆ ಅದನ್ನು ಹಸ್ತಾಂತರಿಸಬೇಕು ಅಂತ ಹೇಳಿದ್ದಾರೆ ಹೊರತು ಮಾತು ಮಾತಿಗೆ ಸೀಮಿತವಾಗಿದೆಯೇ ಹೊರತು ಕೃತ್ಯಕ್ಕೆ ಇದುವರೆಗೂ ಬಂದಿಲ್ಲ ಹೀಗಾಗಿ ವ್ಯಾಪಾರಸ್ಥರು ರಸ್ತೆಯ ಇಕ್ಕೆಲಗಳಲ್ಲಿ ಕುಂತು ವ್ಯಾಪಾರ ಮಾಡ್ತಾರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ ಸಾರ್ವಜನಿಕರು ಕೂಡ ಭಯದಲ್ಲಿಯೇ ತರಕಾರಿ ಹಣ್ಣು ದಿನಸಿಗಳ ಖರೀದಿಗೆ ಮುಗಿಬೀಳಬೇಕಾಗ್ತದೆ ಇಂತಹ ಪರಿಸ್ಥಿತಿ ಆ ಒಂದು ಜನತಾ ಬಜಾರ್ ಮಾರುಕಟ್ಟೆಯಲ್ಲಿ ನಿರ್ಮಾಣವಾಗಿದೆ ಒಟ್ಟಾರೆಯಾಗಿ ಏನು ಇಚ್ಛಾಶಕ್ತಿ ಕೊರತೆ ಅಧಿಕಾರಿಗಳಾಗಿರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಜನರ ಹಣವನ್ನ ಖರ್ಚು ಮಾಡಿ ನಾವು ಇಲ್ಲಿ ಕಟ್ಟಡ ಕಟ್ಟಿದೀವಿ ಅದನ್ನ ಸದ್ಬಳಕೆಗೆ ತರಬೇಕು ಅನ್ನುವಂತ ಇಚ್ಛಾಶಕ್ತಿ ವ್ಯಕ್ತಪಡಿಸಿದಾಗ ಮಾತ್ರ ಇಂತಹ ಕಟ್ಟಡಗಳು ಏನು ಕೆಲಸಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ ಇಲ್ದಿದ್ರೆ ಇತ್ತೀಚೆಗೆ ಒಂದು ಅಲ್ಲಿ ಅಪರಿಚಿತ ವ್ಯಕ್ತಿ ಸಾವನ್ನಪ್ಪಿ ಏನ ಕೊಳೆತರು ಕೂಡ ಅಲ್ಲಿ ನೋಡುವವರು ದಿಕ್ಕಿರ್ಲಿಲ್ಲ ಈ ವಿಷಯದಲ್ಲಿ ಜನಪ್ರತಿನಿಧಿಗಳು ಏನ್ ಮಾಡಬಹುದು ಪರಶುರಾಮ್ ಜನಪ್ರತಿನಿಧಿಗಳು ಒಂದು ಮೀಟಿಂಗ್ ಅನ್ನ ಕರೆದು ವ್ಯಾಪಾರಸ್ಥರ ಜೊತೆಗೆ ಚರ್ಚೆಯನ್ನ ನಡೆಸಿ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನವನ್ನ ಕೊಡುವುದರ ಮೂಲಕ ಈಗಿರುವ ಮಳಿಗೆಗಳು ಏನ್ ಸಂತೆ ಕಟ್ಟಗಳಿದಾವೆ ಕೊಠಡಿಗಳಿದಾವೆ ಕಿರಾಣಿ ಅಂಗಡಿ ಮಾಡುವವರಿಗೆ ಏನ್ ಕೊಡಬೇಕು ದಿನಸಿಗಳಿಗೆ ಎಷ್ಟು ಅಂಗಡಿಗಳನ್ನು ವಿತರಿಸಬೇಕು ವ್ಯಾಪಾರಸ್ಥರಿಗೆ ಯಾವೆಲ್ಲ ಕಟ್ಟೆಗಳನ್ನ ಕೊಡಬೇಕು ಅನ್ನುವಂಥದ್ದನ್ನ ಚರ್ಚೆ ಮಾಡಿ ಸೂಕ್ತ ಕ್ರಮ ಕೈಗೊಂಡಾಗ ಮಾತ್ರ ಅದು ಕಾರ್ಯಾಚರಣೆಗೆ ಬರಲಿಕ್ಕೆ ಸಾಧ್ಯ ಇದೆ ಆದ್ರೆ ಆ ಕೆಲಸವನ್ನ ಮಾಡ್ಲಿಕ್ಕೆ ಇವರಿಗೆ ಟೈಮ್ ಇಲ್ಲ ಅದರಲ್ಲಿ ಲಾಭ ಇಲ್ಲ ಇವರು ಯಾರಿಗೂ ಹೀಗಾಗಿ ಯಾರು ಅಲ್ಲಿ ಬಂದು ಅದನ್ನ ಸೀರಿಯಸ್ ಆಗಿ ತಗೊಂಡು ಗಂಭೀರವಾಗಿ ಪರಿಗಣಿಸುವಂತಹ ಪರಿಸ್ಥಿತಿನೇ ನಿರ್ಮಾಣವಾಗಿಲ್ಲ ಹೀಗಾಗಿ ಕಟ್ಟದಂತ ಕಟ್ಟಡ ಭೂತ ಬಂಗಲೆಯಾಗಿ ಪರಿವರ್ತನೆ ಆಗ್ತಾ ಇದೆ ಅಭಿಷೇಕ್ ಥ್ಯಾಂಕ್ ಯು ಪರಶುರಾಮ್ ತಹಸೀಲ್ದಾರ್ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ವಿಸ್ತಾರ ನ್ಯೂಸ್ ನಿಖರ ಜನಪರ